ಎನ್ನ ನಾಮಕ್ಷೇಮ ನಿಮ್ಮದಯ್ಯ, ಎನ್ನ ಮಾನಾಪಮಾನ ನಿಮ್ಮದಯ್ಯ, ಎನ್ನ ಹಾನಿ ವೃತ್ತಿ ನಿಮ್ಮದಯ್ಯ. ಬಳ್ಳಿಗೆ ಕಾಯಿ ದಮ್ಮಿತ್ತೆ ಕೂಡಲ ಸಂಗಮ ದೇವ, ಇವನಾರವ ಇವನಾರವ ಎನಿಸಿದರಯ್ಯ, ಇವ ನಿಮ್ಮವ ಇವ ನಮ್ಮವ ಎನಸಯ್ಯ. ಸದಾ ನಿಮ್ಮ ಶರಣರ ಪಾದದ ಧೂಳಿಯ ದಾಸನಾಗಿ ಮಾಡಯ್ಯ ಮಹಾತಂದೆ ಕೂಡಲ ಸಂಗಮ ದೇವ. ನಮ್ಮ ನಾಯಕರಂತ ಸನ್ಮಾನ್ಯ ಶ್ರೀ ಕುಮಾರಸ್ವಾಮಿ ಅವರೇ, ರಾಜ ವೆಂಕಟಪ್ಪ ನಾಯಕರವರೇ, ಹನುಮಂತಣ್ಣ ಮಾವಿನ ಮರದರವರೇ, ಇವತ್ತು 12 ವರ್ಷದಿಂದ ಯಾವುದೇ ಅಧಿಕಾರ ಇಲ್ಲ, ಯಾವುದೇ ವರಮಾನ ಇಲ್ಲ, ದುಡ್ಡಿಲ್ಲ, ಕಾಸಿಲ್ಲ. ಇವತ್ತು ರೈತರ ಪರವಾಗಿ ಮೊನ್ನೆ ಅಷ್ಟೇ ಪಂಚರತ್ನ ಯಾತ್ರೆ ಮಾಡ್ಯಾರ. ಅದಾಗ 15 ದಿವಸ 20 ದಿವಸ ಆಗಿಲ್ಲ, ಒಂದು ತಿಂಗಳು. ಇವತ್ತು ಇವಿಷ್ಟು ಸಾವಿರಾರು ಜನರನ್ನ ಸೇರಿಸೋದಲ್ಲದೆ 198 ಕಿಲೋಮೀಟರ್ ಪಾದಯಾತ್ರೆ ಮಾಡಿ ಈ ಎಲ್ಲ ಹಳ್ಳಿಗಳ ಸಮಸ್ಯೆ ಅವ್ರು ಹೇಳಿದ ಸಮಸ್ಯೆ ಕೇಳಿದಾಗ ನನಗೆ ಈಗ ಗೊತ್ತಾಯಿತು, ನಮ್ಮ ಸಿದ್ದರಾಮಯ್ಯ ನಿಲ್ಲಕ್ಕೀಗ ಯಾಕೆ ಬೇಡ ಅಂತ. ನಾಂತ 5 ವರ್ಷದಾಗ ಹೆಲಿಕಾಪ್ಟರ್ದಾಗ ಬರೋದು, ಶೆಟ್ಟಿ ಮನೆಯಾಗ ಉಳಿಯೋದು, ಮತ್ತೆ ಶೆಟ್ಟಿ ಮನೆಯಲ್ಲಿ ಹೋಗೋದು. ಆ ಶೆಟ್ಟಿನೇ ಮುಳುಗಿಸ್ತಾ ಈ ಸಿದ್ದರಾಮಯ್ಯನ. ಅವತ್ತು ಹೇಳಿದ್ದೆ ನಾನು, ಪಾಪ ಮೇಟಿ ಮುಳುಗಾಯ್ತು, ಈ ಎರಡನೇದು ಇವರು ಮುಳುಗ್ತಾರ ಅಂತ. ಇವತ್ತು ಯಾವತ್ತು ಹೇಳ್ತೇನೆ, ದಯೆ ದಯವೇ ಧರ್ಮದ ಮೂಲವಯ್ಯ. ಇವತ್ತು 5 ವರ್ಷ ನೀವು MLA ಆಗಿರಿ, ಈ ಗ್ರಾಮದಲ್ಲಿ ದಲಿತರ ಮಕ್ಕಳು 4 ಕಿಲೋಮೀಟರ್ ನಡ್ಕೊಂಡು ಹೋಗಿ ಶಾಲೆ 1ನೇ ಕ್ಲಾಸಿಗೆ ಹೋಗ್ತಾರಂದ್ರೆ ಅವ್ರ ತಂದೆ ತಾಯಿಂದ್ರ ಹೃದಯ ಏನಂತಿರ್ಬೇಕು? ಆ ಮಕ್ಕಳ ಶಾಪ ತಟ್ಟಲ್ಲ ನಮಗೆ. ಇವತ್ತು ಬಯಲಿ ಹೋಗಕ್ ಅನೇಕ ಗ್ರಾಮಗಳಲ್ಲಿ ಶೌಚಾಲಯ ಇಲ್ಲ, ಇದ್ರ ಶಾಪ ತಟ್ಟಲ್ಲ ನಮಗೆ. ಅದನ್ನೇ ದೇವೇಗೌಡನ ಮಗ ಕುಮಾರಸ್ವಾಮಿ ಈ ಪಂಚರತ್ನ ಯಾತ್ರೆಯಲ್ಲಿ ಏನು ಕಾರ್ಯಕ್ರಮ ಕೊಟ್ಟರು, 5-5 ಲಕ್ಷ ರೂಪಾಯಿ ಮನೆ ಪ್ರತಿಯೊಬ್ಬರಿಗೆ, 1 ಎಕರೆ ಜಮೀನಿಗೆ 10,000 ಫ್ರೀ ಪ್ರತಿ ವರ್ಷ. 10 ಎಕರೆ ಜಮೀನಿದ್ರೆ 1 ಲಕ್ಷ ರೂಪಾಯಿ. ಕಾಂಗ್ರೆಸ್ನವರೇ BJPಯವರೇ ನೀವು ಮಾಡಿದ್ರ ಈಗ ಹೇಳ್ತಾರೆ ಗ್ಯಾರಂಟಿ ಖಚಿತ ಉಚಿತ. ಯಾವುದು ಖಚಿತ ಯಾವುದು ಉಚಿತ? 2,000 ರೂಪಾಯಿ ಮನೆಗೆ ಸೊಸಿ ಅತ್ತಿ ಇವರಿಬ್ರು ಈ 2,000 ರೂಪಾಯಿ ಬಂದ್ರೆ ಮನೆಗೆ ಜಗಳ ಶುರುವಾಯ್ತು. ಅತ್ತಿ ಹೇಳ್ತಾಳ ನಾ ದೊಡ್ಡವಳು, ಸೊಸೆ ಹೇಳ್ತಾಳೆ ಏ ಮುದುಕಿ ನಾ ದೊಡ್ಡವಳು, ಮನೆಗೆ ನಾನೇ ಮನೆ ಮನೆಗೆ ಜಗಳ ಹಚ್ಚೋ ಕಾರ್ಯಕ್ರಮ ಇವತ್ತು ಈ ಗೃಹಲಕ್ಷ್ಮಿ ಕಾರ್ಯಕ್ರಮ ಮಾಡ್ತಾ ಇದಾರೆ ಇವತ್ತಿನ ದಿವಸ. ಇವತ್ತು ಕುಮಾರಸ್ವಾಮಿ ಹೇಳಿದ್ರು ಪ್ರತಿಯೊಬ್ಬ ವಿಧವೆಗೆ 2,800 ರೂಪಾಯಿ ವರ್ಷ ತಿಂಗಳ. 65 ವರ್ಷ ಆದರೆ ಗಂಡ ಇರಲಿ ಹೆಣ್ಣಿರಲಿ 5,000 ರೂಪಾಯಿ ಪ್ರತಿ ತಿಂಗಳಿಗೆ ಫ್ರೀಯಾಗಿ ಕೊಡ್ತೇವೆ. ನಿನ್ನ 2,000 ಎಲ್ಲಿ, ಈ 5,000 ಎಲ್ಲಿ? ಗಂಡನಿಗೆ 5,000, ಹೆಂಡತಿಗೆ 5,000. ಆ ಗಂಡನ ತಾಯಿ ಮುದುಕಿ ಇದ್ರೆ ಅದಕ್ಕೂ 5,000. ಪಾಪಿಯ ಧನ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ್ಯ. ನಾಯಿ ಹಾಲು ನಾಯಿ ಮಕ್ಕಳಿಗಲ್ಲದೆ ಪಂಚಾಮೃತಕ್ಕೆ ದಕ್ಕದಯ್ಯಾ.